ಹಾಯ್ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು BBHK ಕ್ರಿಯೇಷನ್. ನಾವು ಇವತ್ತು ನಮ್ಮ ಚಾನಲ್ ಏನು ನೋಡೋಕೆ ಬಂದಿದ್ದೀವಿ ಅಂದರೆ MI A1 ಚಾರ್ಜಿಂಗ್ ಕನೆಕ್ಟರ್ ಪ್ರಾಬ್ಲಮ್ ಆಗಿದೆ. ಅದನ್ನು ಸಾಲ್ವ್ ಮಾಡೋ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಬೋರ್ಡ್ನ ರಿಮೂವ್ ಮಾಡಾಗಿದೆ. ಬ್ಲೋರ್ನ ಯೂಸ್ ಮಾಡಿ ಕನೆಕ್ಟರ್ ರಿಮೂವ್ ಮಾಡಬೇಕು. ಫ್ರೆಂಡ್ಸ್, ಕನೆಕ್ಟರ್ ರಿಮೂವ್ ಮಾಡಾಗಿದೆ. ಆದರೆ ಬೋರ್ಡಲ್ಲಿ ಟ್ರ್ಯಾಕ್ಸ್ ರಿಮೂವ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಟ್ರ್ಯಾಕ್ಸ್ ಪ್ರಾಪರಾಗಿ ಇಲ್ಲ. ಅದರಿಂದಾಗಿ ನಾವು ತಿರ್ಗಾ ಕನೆಕ್ಟರ್ನ ಹಾಕೋಕ್ಕಾಗಲ್ಲ. ಬೋರ್ಡೇ ಚೇಂಜ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಟ್ರ್ಯಾಕ್ ಎಲ್ಲ ಕಟ್ ಆಗಿಬಿಟ್ಟಿದೆ. ಅದರಿಂದ ನಾವು ಕನೆಕ್ಟರ್ ಹಾಕೋಕ್ಕೆ ಬರಲ್ಲ. ನಾವು ಬೋರ್ಡ್ನೇ ಚೇಂಜ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೊಸ ಕನೆಕ್ಟರ್ ಇದೆ, ಆದರೆ ಅದು ಹಾಕೋಕ್ಕಾಗಲ್ಲ. ನಾವು ಇವಾಗ ಹೊಸದಾಗಿ ಬೋರ್ಡ್ನೇ ಚೇಂಜ್ ಮಾಡ್ತೀವಿ ಇದಕ್ಕೆ. ಇದೆ ಫ್ರೆಂಡ್ಸ್, ಹೊಸ ಬೋರ್ಡ್ ಅದ್ರದ್ದು. ಇವಾಗ ಬೋರ್ಡ್ನ ಚೇಂಜ್ ಮಾಡ್ಬಿಟ್ಟು ಚೆಕ್ ಮಾಡಿ ನೋಡೋಣ ಫ್ರೆಂಡ್ಸ್. ಓಕೆ ಆಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.